विश्वविनूतन विद्याचेतन सर्वहृदय संस्कारी सर्वहृदय संस्कार ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ ಬಾಮಲ್ಲಿಗೆ ಬಾಮೆಲ್ಲಗೆ. ಕನ್ನಡ ಕಾವ್ಯ ಪ್ರಪಂಚದ ಚರ್ಚೆ ಬಂದಾಗ ಅನೇಕ ಹಿರಿಯ ಪ್ರಸಿದ್ಧ ಕವಿಗಳ ಹೆಸರುಗಳು ಮುಂಚೂಣಿಯಲ್ಲಿ ಬಂದು ನಿಲ್ಲುತ್ತವೆ. ಅಂಥವುಗಳಲ್ಲಿ ಒಂದು ಚನ್ನವೀರ ಕಣವಿ. ಪಠ್ಯಪುಸ್ತಕಗಳಿಂದ ಹಿಡಿದು ಮನೆಯಲ್ಲಿ ಮನದಲ್ಲಿ ಗುನುಗುಣಿಸುವ ಭಾವಗೀತೆಗಳಲ್ಲಿ ಇವರ ಹೆಸರು ಹಾಸುಹೊಕ್ಕಾಗಿದೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ವಿಶ್ವವಿನೂತನ ವಿದ್ಯಾಚೇತನ, ಸರ್ವಹೃದಯ ಸಂಸ್ಕಾರಿ, ಜಯಭಾರತಿ, ಬಾ ಮಲ್ಲಿಗೆ ಬಾ ಮೆಲ್ಲಗೆ, ಹೂವು ಅರಳುವವು ಸೂರ್ಯನ ಕಡೆಗೆ ಅನ್ನುವ ಭಾವಗೀತೆಗಳನ್ನು ಎಲ್ಲರೂ ಕೇಳುತ್ತಾ ಹಾಡುತ್ತಾ ಬೆಳೆದವರೇ. ಸಾಹಿತ್ಯಿಕ ಕಾರ್ಯಕ್ರಮ ಇದ್ದರಂತೂ ಅಲ್ಲಿ ಚನ್ನವೀರ ಕಣವಿ ಅವರ ಹಾಡು ಲೌಡ್ ಸ್ಪೀಕರ್ನಲ್ಲಿ ಬಾರದೇ ಇದ್ದರೆ ಆ ಕಾರ್ಯಕ್ರಮ ಅಪೂರ್ಣ. ಚನ್ನವೀರ ಕಣವಿ ತಮ್ಮ ಜೀವನದ ಕೊನೆಯವರೆಗೂ ಸೃಜನಶೀಲತೆಯನ್ನು ಉಳಿಸಿಕೊಂಡು ಬಂದ ಕವಿ. ತಮ್ಮ ಪದ್ಯಗಳ ಮೂಲಕವೇ ಅವರು ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರು ಕನ್ನಡಿಗರನ್ನು ಉಲ್ಲಾಸಗೊಳಿಸಿದ ಅನನ್ಯ ಕವಿಯೂ ಹೌದು. ಕನ್ನಡ ಭಾಷೆಯ ಮಹತ್ವದ ಕವಿಗಳ ವಿಚಾರ ಬಂದಾಗ ಇವರ ಹೆಸರು ಮುಂಚೂಣಿಗೆ ಬಂದು ನಿಲ್ಲುತ್ತದೆ. ಕಣವಿಯವರು ಸೃಜನಶೀಲತೆಯ ಅನನ್ಯ ಚೇತನವಾಗಿ ಕಂಡುಬರುತ್ತಾರೆ. ಇದೇ ಕಾರಣಕ್ಕೆ ವರಕವಿ ದ ರಾ ಬೇಂದ್ರೆ ಅವರು ಕಣವಿಯವರ ಕವಿತೆ ಓದಿ ಇವುಗಳಲ್ಲಿ ಜೀವಂತ ಗತಿ ಇದೆ ಅಂತ ಅಭಿಪ್ರಾಯಪಟ್ಟಿದ್ದರು. ಭಾವಜೀವಿ, ಸಮನ್ವಯ ಕವಿ, ಸೌಜನ್ಯದ ಕವಿ ಎಂದೇ ಹೆಸರಾದ ಚನ್ನವೀರ ಕಣವಿಯವರು ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಹೊಂಬಳದಲ್ಲಿ ಕ್ರಿಸ್ತಶಕ 1928 ಜೂನ್ 28ರಂದು. ತಂದೆ ಸಂಕ್ರಪ್ಪ, ತಾಯಿ ಪಾರ್ವತವ್ವ. ತಂದೆ ಶಾಲಾ ಮಾಸ್ತರಾಗಿದ್ದರಿಂದ ಪ್ರಾಥಮಿಕ ವಿದ್ಯಾಭ್ಯಾಸ ಹಲವೆಡೆ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ BA ಹಾಗೂ MA ಪದವಿ. ಉದ್ಯೋಗಕ್ಕಾಗಿ ಸೇರಿದ್ದು ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಸಂಗ ಪ್ರಸರಣ ಮತ್ತು ಪ್ರಕಟಣಾ ವಿಭಾಗದ ಕಾರ್ಯದರ್ಶಿಯಾಗಿ. ಹಂತ ಹಂತವಾಗಿ ಮೇಲೇರಿ ಪ್ರಸಾರಾಂಗದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ. ಕಿಶೋರಾವಸ್ಥೆಯಲ್ಲಿಯೇ ಸೃಷ್ಟಿಯ ಸೊಬಗು ಎಂಬ ಕವನ ರಚನೆಯಿಂದ ಕಾವ್ಯಕಾಯಕ ಆರಂಭ. ಮಧುರ ಚೆನ್ನ, ಬೇಂದ್ರೆ, ಕುವೆಂಪು ಅವರಿಂದ ಪ್ರಭಾವಿತರು. ಧಾರವಾಡದ ಮಾಳಮಡ್ಡಿಯಲ್ಲಿ ಕೋಣೆ ಹಿಡಿದು ಸ್ನೇಹಿತರನ್ನು ಕಲೆ ಹಾಕಿ ಕಾವ್ಯಾನುಮಂಟಪ ಆರಂಭ. ಇವರು ಓದಿದ ಕವಿತೆಗೆ ಕಿವಿಕೊಟ್ಟವರು ಕಟ್ಟಿಮನಿ, ಗೋಕಾಕ್, ಬೇಂದ್ರೆ, ಮುಗುಳಿ ಮುಂತಾದವರು. ಕಾವ್ಯದ ಭಿನ್ನ ಸಂಪ್ರದಾಯವನ್ನು ಮೇಳೈಸಿ ರಚಿಸಿದ ಕವನಗಳು ಮೊದಲ ಕವನ ಸಂಕಲನ ಕಾವ್ಯಾಕ್ಷಿ ಕ್ರಿಸ್ತಶಕ 1949ರಲ್ಲಿ ಪ್ರಕಟಿತ. ನಂತರ ಭಾವಜೀವಿ, ಆಕಾಶಬುಟ್ಟಿ, ಮಧುಚಂದ್ರ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾರ್ತೀಕದ ಮೋಡ, ಜೀವಧ್ವನಿ, ಜೀನಿಯಾ, ಎರಡು ದಡ, ಶಿಶಿರದಲ್ಲಿ ಬಂದ ಸ್ನೇಹಿತ ಸಂಕಲನಗಳು ಪ್ರಕಟಿತ. ಸಾನೆಟ್ ಬಂದ ಕಣವಿಯವರಿಗೆ ಪ್ರಿಯವಾದ ಕಾವ್ಯಭಾಗ. ಕಾವ್ಯ ರಚನೆಯ ಪ್ರಾರಂಭದಿಂದಲೂ ನನ್ನ ಮನಸ್ಸನ್ನು ಆಕರ್ಷಿಸಿದ್ದು ಸಾನೆಟ್ಗಳು ಎಂದು ಹೇಳುವ ಕಣವಿಯವರ ಸಾನೆಟ್ ರಚನೆಯೇ 150ಕ್ಕೂ ಹೆಚ್ಚು. ಹಕ್ಕಿಪುಚ್ಛ, ಶಿಶುಗೀತೆಗಳ ಸಂಕಲನ, ಚಿರಂತನ ದಾಹ, ಹೂವು ಅರಳುವವು ಸೂರ್ಯನೆಡೆಗೆ ಆಯ್ದ ಕವನ ಸಂಕಲನಗಳು. ಸಮಗ್ರ ಕಾವ್ಯ ಚಂಬೆಳಕು ಪ್ರಕಟಿತ. ವಿಮರ್ಶೆ, ಕಾವ್ಯಾನುಸಂಧಾನ, ಸಾಹಿತ್ಯ ಚಿಂತನ, ಸಮತೋಲನ ಮುಂತಾದವು. ಇವಲ್ಲದೆ ನವಿಲೂರ ಮನೆಯಿಂದ, ನವ್ಯಧ್ವನಿ, ನೈವೇದ್ಯ, ನಮ್ಮೆಲ್ಲರ ನೆಹರು, ಸಿದ್ಧವಿನಾಯಕ ಮೋದಕ, ಜೀವನ ಸಿದ್ಧಿ, ಆಧುನಿಕ ಕನ್ನಡ ಕಾವ್ಯ, ಸಾಹಿತ್ಯ ಅಕಾಡೆಮಿಗಾಗಿ ಕವಿತೆಗಳು, 1980ರ ಸಂಪಾದಿತ ಕೃತಿಗಳು. ಸಂದ ಗೌರವ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ
ಅಕಾಡೆಮಿ ಪ್ರಶಸ್ತಿ, ಅನಕೃ ಪ್ರತಿಷ್ಠಾನ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಹಾಸನದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಎಸ್.ಆರ್. ಪಾಟೀಲ್ ಪ್ರತಿಷ್ಠಾನ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಮಲ್ಲಿಕಾರ್ಜುನ ಮನ್ಸೂರ್ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಮುಂತಾದವು ಹಿತೈಷಿಗಳು, ಸಾಹಿತ್ಯ ಪ್ರಿಯರು ಪ್ರೀತಿಯಿಂದ 1980ರಲ್ಲಿ ಅರ್ಪಿಸಿದ ಗೌರವ ಗ್ರಂಥ ಚಂಬೆಳಕು. ಎಲ್ಲರಿಗೂ ನಿಸರ್ಗ ಶಕ್ತಿಯನ್ನು ನೀಡುತ್ತದೆ ಎಂದು ಪ್ರತಿಪಾದಿಸುತ್ತಿದ್ದ ಕಣವಿ ಅವರ ಮನಸ್ಸಿನಲ್ಲಿ ಯಾವಾಗಲೂ ತುಡಿಯುವ ವಸ್ತುವೆಂದರೆ ಅದು ಕಾಲ. ಬದಲಾವಣೆ ಸಹಜವಾಗಿ ಬಂದುಬಿಡುತ್ತದೆ. ಅದು ನಮಗಾಗಿ ಯಾವತ್ತೂ ಕಾಯುವುದಿಲ್ಲ ಅನ್ನೋದು ಅವರ ಅಭಿಪ್ರಾಯವಾಗಿತ್ತು. ಅವರ ಹೆಚ್ಚಿನ ಕವಿತೆಗಳು ಭಾವಗೀತೆಗಳೆಂದೇ ಪ್ರಸಿದ್ಧಿ ಪಡೆದಿವೆ. ಮನುಷ್ಯನಿಗೆ ಭಾವ ಇರುವವರೆಗೆ ಭಾವಗೀತೆ ಇದ್ದೇ ಇರುತ್ತದೆ. ಕೆಲವರು ಭಾವಗೀತೆಯಲ್ಲಿಯೇ ಆಧ್ಯಾತ್ಮವನ್ನು ಅರಸುತ್ತಾರೆ. ಕಣವಿ ಅವರು ಕೂಡ ಭಾವಗೀತೆಯಲ್ಲಿಯೇ ಹೆಚ್ಚು ಖುಷಿಪಟ್ಟರು ಅನ್ನುವುದನ್ನು ಅವರ ಕವಿತೆಗಳನ್ನು ಓದಿದರೆ ಅರ್ಥವಾಗುತ್ತದೆ. ಆಧುನಿಕ ಕನ್ನಡ ಕಾವ್ಯದ ಮುಖ್ಯ ವಸ್ತುಗಳಾದ ಕಾಲ, ನಿಸರ್ಗ, ಕಾಮ, ಆಧ್ಯಾತ್ಮ ಇವೆಲ್ಲವನ್ನು ಕಣವಿ ಅವರ ಕಾವ್ಯದಲ್ಲಿ ಕಾಣಬಹುದು. ಇವರ ಕವಿತೆಗಳಲ್ಲಿ ಅಖಂಡ ದರ್ಶನವಾಗುತ್ತದೆ. ಅದರೊಂದಿಗೆ ವೈವಿಧ್ಯತೆಯನ್ನು ಕೂಡ ಕಾಣುತ್ತೇವೆ. ನಾಡು ನುಡಿಯ ಕುರಿತು ಕನ್ನಡದ ಅತ್ಯುತ್ತಮ ಕಾವ್ಯವನ್ನು ಹೆಕ್ಕುವಾಗ ಕಣವಿಯವರ ಕವಿತೆಗಳನ್ನು ಬಿಡಲು ಸಾಧ್ಯವಿಲ್ಲ. ವಿಶ್ವಭಾರತಿಗೆ ಕನ್ನಡದಾರತಿ ಕವಿತೆ ಕುವೆಂಪು ಅವರಿಗೂ ಅತ್ಯಂತ ಪ್ರಿಯವಾದ ಕವಿತೆ. ಕನ್ನಡ ಪರಂಪರೆಯ ಅಂತಃಸತ್ವ, ಮಾನವೀಯ ಮುಖಗಳನ್ನು ಮುನ್ನೆಲೆಗೆ ತಂದ ಕವಿತೆ. ಕನ್ನಡ ಸಂಸ್ಕೃತಿಯ ವಿಶಾಲ ಅಂತಃಕರಣದ ಕೆಲ ಮಾದರಿಗಳನ್ನು ದರ್ಶಿಸಿದೆ. ಕವಿಗಳಿಗೆ ನಿರಂತರವಾಗಿ ಪ್ರೇರಣೆ ನೀಡುತ್ತಾ ಬಂದವರು ಚೆನ್ನವೀರ ಕಣವಿ. ಅವರ ಒಂದು ಪದ್ಯದಲ್ಲಿ ಕವಿತೆ ಎಷ್ಟು ಮುಖ್ಯ ಅನ್ನುವುದು ತಿಳಿದುಬರುತ್ತದೆ. ಎಷ್ಟು ಹಣತೆಗಳಿಂದ ಕತ್ತಲೆಯೂ ಕರಗುವುದು, ಎಷ್ಟು ಕವಿತೆಗೆ ಜಗದ ಕಣ್ಣು ತೆರೆಯುವುದು, ಒಂದಿದ್ದರೂ ಸಾಕು ಮನೆಗೆ ಬೆಳಕಾಗುವುದು, ಒಂದು ಕವಿತೆಗೂ ಕೂಡ ಮನ ಕರಗಬಹುದು. ಕಣವಿ ಅವರು ಅದ್ಭುತವಾದ 600ಕ್ಕೂ ಹೆಚ್ಚು ಕವಿತೆಗಳನ್ನು ಬರೆದಿದ್ದಾರೆ. ಇನ್ನು ಕವಿತೆಗಳೊಂದಿಗೆ ಗದ್ಯವನ್ನು ಬರೆದಿದ್ದಾರೆ. ಆದರೆ ಅವರು ಗದ್ಯಕ್ಕಿಂತ ಪದ್ಯ ಯಾವತ್ತೂ ವಿಭಿನ್ನವೇ ಅಂತ ಪ್ರತಿಪಾದಿಸುತ್ತಾ ಬಂದವರು. ಅಲ್ಲದೆ ಅದಕ್ಕೆ ಅವರು ಕಾರಣವನ್ನು ನೀಡುತ್ತಿದ್ದರು. ಕವಿತೆ ಯಾವಾಗಲೂ ಲಯಾತ್ಮಕವಾಗಿರುತ್ತದೆ. ಶಬ್ದ, ಛಂದಸ್ಸು, ಲಯ ಕವಿಗೆ ಬಹಳ ಮುಖ್ಯ. ಕವಿತೆ ಹೇಳುವಾಗ ಭಾಷಾಬೋಧನೆಯೂ ಆಗುತ್ತದೆ. ಛಂದಸ್ಸಿನ ಬಗ್ಗೆಯೂ ಹೇಳಿದ ಹಾಗಾಗುತ್ತದೆ. ಕವಿತೆಯಲ್ಲಿ ಬೇರೆ ಬೇರೆ ಅರ್ಥಗಳ ಬಗ್ಗೆಯೂ ಹೇಳಬಹುದು. ಇದೇ ಕಾರಣಕ್ಕೆ ಪದ್ಯ ಯಾವತ್ತೂ ಶ್ರೇಷ್ಠ ಅನ್ನುವುದು ಅವರ ಅಭಿಪ್ರಾಯವಾಗಿತ್ತು. ಕಣವಿಯವರ ಆರಂಭದ ರಚನೆಗಳಲ್ಲಿ ರಮ್ಯ ಮನೋಧರ್ಮ, ಆದರ್ಶ ಪ್ರಿಯತೆ, ವ್ಯಕ್ತಿತ್ವ ನಿರ್ಮಾಣದ ಹಂಬಲಗಳು ವಿಶೇಷವಾಗಿ ಕಂಡುಬರುತ್ತವೆ. ಕಣವಿ ಅವರ ಗೀತೆಗಳಲ್ಲಿ ಸಹಜ ಕವಿಯೊಬ್ಬ ಬರೆದಾಗ ಮಾತ್ರ ಕಾಣಿಸಿಕೊಳ್ಳಬಲ್ಲ ಅನೇಕ ಕಾವ್ಯಾತ್ಮಕ ಹೊಳವುಗಳು ವಿಶೇಷವಾಗಿ ಕಂಡುಬರುತ್ತವೆ. ವಿಶ್ವಭಾರತಿಗೆ ಕನ್ನಡದಾರತಿ, ಮುಂಜಾವದಲ್ಲಿ ಹಸಿರು ಹುಲ್ಲು ಮಕಮಲ್ಲಿನಲ್ಲಿ, ಹೂವು ಅರಳುವವು ಸೂರ್ಯನ ಕಡೆಗೆ, ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಮೊದಲಾದ ಅವರ ಜನಪ್ರಿಯ ಗೀತೆಗಳನ್ನು ಈ ದೃಷ್ಟಿಯಿಂದಲೇ ಲಕ್ಷಿಸಬೇಕಾಗುತ್ತದೆ. ಒಟ್ಟಾರೆ ತಮ್ಮ ಸುದೀರ್ಘ ಕಾವ್ಯೋದ್ಯೋಗದಲ್ಲಿ ಕಣವಿಯವರು ಶ್ರೇಷ್ಠವಾದ ಅನೇಕ ಕವಿತೆಗಳನ್ನು ಬರೆದು ಆಧುನಿಕ ಕನ್ನಡ ಕಾವ್ಯ ಸಂದರ್ಭದ ಬಹುಮುಖ್ಯ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಲೋಕೋತ್ತರ ಸ್ಫುರಿತಗಳು ಅವರ ಕಾವ್ಯದಲ್ಲಿ ಆಗಾಗ ಕಾಣುವುದಾದರೂ ಅವರು ವಿಶೇಷವಾಗಿ ಸಾಮಾನ್ಯರ ಆರಾಧಕರಾದ ಕವಿ. ಕನ್ನಡಿಗರು ಬೇರೆ ಭಾಷೆ ಕಲಿಯುವುದು ತಪ್ಪಲ್ಲ, ಆದರೆ ನಮ್ಮ ಭಾಷೆಯನ್ನು, ನಮ್ಮ ಸಂಸ್ಕೃತಿಯನ್ನು ಮರೆಯುವುದು ತಪ್ಪು ಎಂದು ಕನ್ನಡಿಗರನ್ನು ಎಚ್ಚರಗೊಳಿಸುತ್ತಿದ್ದ ಕವಿ ಕಣವಿ ಭಾಗವಹಿಸಿದ ಏಕೈಕ ಚಳವಳಿ ಎಂದರೆ ಅದು ಗೋಕಾಕ್ ಚಳವಳಿ. ಆಗ 1982 ಕ.ವಿ.ವಿ. ಪ್ರಸಾರಾಂಗದ ನಿರ್ದೇಶಕರಾಗಿದ್ದ ಇವರು ಬಂಧನಕ್ಕೂ ಒಳಗಾಗಿದ್ದರು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬುದು ಅವರ ಮೂಲ ಮಂತ್ರ ಆಗಿತ್ತು. ಯಾವತ್ತೂ ಅವರು ಕನ್ನಡ ಎನ್ನುವುದು ಭಾಷೆಯೂ ಹೌದು, ದೇಶವೂ ಹೌದು ಎಂದು ಬಣ್ಣಿಸುತ್ತಿದ್ದರು. ಅವರ ಕಾವ್ಯದಲ್ಲಿ ನಾವು ಕೇಳುವುದು ಅವಧೂತನ ವಾಣಿಯನ್ನಲ್ಲ,
ಸದ್ಗೃಹಸ್ಥನೊಬ್ಬನ ಸಮಾಧಾನದ ಧ್ವನಿಯನ್ನು. ಇದ್ದುದರಲ್ಲೇ ಬದುಕನ್ನು ಹಿತವಾಗಿಸಿಕೊಂಡು ನೆಮ್ಮದಿಯಿಂದ ಬದುಕುವ ಅಗತ್ಯವನ್ನು ಅವರ ಕಾವ್ಯ ಒತ್ತಿ ಹೇಳುತ್ತದೆ. 3 ಗಳಿಗೆಯ ಬಾಳು ಮಗಮಗಿಸುತ್ತಿರಲಿ ಎಂಬುದು ಅವರ ಹಾರೈಕೆ. ಅದಮ್ಯ ಜೀವನ ಪ್ರೀತಿಯ ಕಣವಿಯವರ ಕಾವ್ಯ ನೋವು ನಲಿವುಗಳನ್ನು ಸಮತೂಕದಲ್ಲಿ ಧಾರಣ ಮಾಡಿದೆ. ಸಮಾಧಾನವೇ ಅದರ ಸ್ಥಾಯಿ ಅಂತಃಸತ್ವವಾಗಿದೆ. ಇಂಥ ವಿಭಿನ್ನ ಕವಿ ಸಾಹಿತಿ ಚನ್ನವೀರ ಕಣವಿಯವರು 16 ಫೆಬ್ರವರಿ 2022ರಂದು ನಮ್ಮನ್ನು ಅಗಲಿದ್ದಾರೆ. ತಮ್ಮ ಜೀವಿತದ ಕೊನೆಯವರೆಗೂ ಕವಿತೆ ಸಾಹಿತ್ಯವನ್ನೇ ಉಸಿರಾಡಿ ತಮ್ಮ 95ನೇ ವಯಸ್ಸಿನಲ್ಲಿ ವಿದಾಯ ಹೇಳಿದ ಕಣವಿಯವರು ಅನೇಕರನ್ನು ಪ್ರಭಾವಿಸಿದ ಕವಿಯೂ ಹೌದು. ಚಂಬೆಳಗಿನ ನೆಚ್ಚಿನ ಕವಿ ಚನ್ನವೀರ ಕಣವಿಯವರಿಗೆ ಅವರೇ ಬರೆದ 2 ಭಾವಗೀತೆಗಳ ಮೂಲಕ ನುಡಿ ನಮನ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಸರ್ವಹೃದಯ ಸಂಸ್ಕಾರಿ. ಜಯ ಭಾರತಿ ಕರುನಾಡ ಸರಸ್ವತಿ, ಗುಡಿ ಗೋಪುರ ಸುರ ಶಿಲ್ಪ ಕಲಾಕೃತಿ. ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ, ಕ್ಷೇತ್ರ ಮನೋಹಾರಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಸರ್ವಹೃದಯ ಸಂಸ್ಕಾರಿ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ, ಹಕ್ಕ ಬುಕ್ಕ ಪುಲಕೇಶಿ ವಿಕ್ರಮರ ಚೆನ್ನಮ್ಮಾಜಿಯ ವೀರಶ್ರೀ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಸರ್ವಹೃದಯ ಸಂಸ್ಕಾರಿ. ಆಚಾರತ್ರಯ ಮತ ಸಂಸ್ಥಾಪನ ಬಸವಾಲಮ ಅನುಭಾವನಿಕೇತನ. ಆಚಾರ್ಯತ್ರಯ ಮತ ಸಂಸ್ಥಾಪನ ಬಸವಾಲಮ ಅನುಭಾವನಿಕೇತನ. ಶರಣದಾಸ ತೀರ್ಥಂಕರ ನಡೆ ನುಡಿ ವಿಶ್ವತಮೋಹಾರಿ, ವಿಶ್ವತಮೋಹಾರಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಸರ್ವಹೃದಯ ಸಂಸ್ಕಾರಿ. ಪಂಪರನ್ನ ನೃಪತುಂಗ ಹರೀಶ್ವರ ರಾಘವಾಂಕ ಸರ್ವಜ್ಞ ಪುರಂದರ. ಪಂಪರನ್ನ ನೃಪತುಂಗ ಹರೀಶ್ವರ ರಾಘವಾಂಕ ಸರ್ವಜ್ಞ ಪುರಂದರ. ಕುವರ ವ್ಯಾಸ ರತ್ನಾಕರ ಜನಪದ ಕಾವ್ಯ ಸಮುದ್ರ ವಿಹಾರಿ, ಕಾವ್ಯ ಸಮುದ್ರ ವಿಹಾರಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಸರ್ವಹೃದಯ ಸಂಸ್ಕಾರಿ. ಸಾಯಣ ವಿದ್ಯಾರಣ್ಯ ಭಾಸ್ಕರ ಮಹಾದೇವಿ ಮುಕ್ತಾಯಿ ಮಹಂತರ. ಸಾಯಣ ವಿದ್ಯಾರಣ್ಯ ಭಾಸ್ಕರ
ಮಹಾದೇವಿ ಮುಕ್ತಾಯಿ ಮಹಂತರ ಕಂತಿ ಹಂಪಸು ಮನೋರಮೆ ಮುದ್ದಣ ಸರಸಹೃದಯ ಸಂಚಾರಿ ಸರಸಹೃದಯ ಸಂಚಾರಿ ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಸರ್ವಹೃದಯ ಸಂಸ್ಕಾರಿ ತ್ಯಾಗ ಭೋಗ ಸಮ ಯೋಗದ ದೃಷ್ಟಿ ಬೆಳವಲ ಮಲೆ ಕರೆ ಸುಂದರ ಸೃಷ್ಟಿ ತ್ಯಾಗ ಭೋಗ ಸಮ ಯೋಗದ ದೃಷ್ಟಿ ಬೆಳವಲ ಮಲೆ ಕರೆ ಸುಂದರ ಸೃಷ್ಟಿ ಜ್ಞಾನದ ವಿಜ್ಞಾನದ ಕಲೆಯೈಸಿರಿ ಸಾರೋದಯ ಧಾರಾ ನಗರಿ ಸಾರೋದಯ ಧಾರಾ ನಗರಿ ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಸರ್ವಹೃದಯ ಸಂಸ್ಕಾರಿ ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ ದಯವೇ ಧರ್ಮದ ಮೂಲತರಂಗ ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ ದಯವೇ ಧರ್ಮದ ಮೂಲತರಂಗ ವಿಶ್ವಭಾರತಿಗೆ ಕನ್ನಡದಾರತಿ ಮೊಳಗಲಿ ಮಂಗಲ ಜಯ ಭೇರಿ ವಿಶ್ವಭಾರತಿಗೆ ಕನ್ನಡದಾರತಿ ಮೊಳಗಲಿ ಮಂಗಲ ಜಯ ಭೇರಿ ಮೊಳಗಲಿ ಮಂಗಲ ಜಯ ಭೇರಿ ಮೊಳಗಲಿ ಮಂಗಲ ಜಯ ಭೇರಿ ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೇದೆ ಮೆಲ್ವಾಸಿಗೆ ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೇದೆ ಮೆಲ್ವಾಸಿಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಚಲುವಾಗಿದೆ ಬನವೆಲ್ಲವೂ ಗೆಲುವಾಗಿದೆ ಮನವು ಚಲುವಾಗಿದೆ ಬನವೆಲ್ಲವೂ ಗೆಲುವಾಗಿದೆ ಮನವು ಉಸಿರುಸಿರಿಗೂ ತಂಪೆರಚಿದೆ ನಿನ್ನೆದೆ ಪರಿಮಳವು ಉಸಿರುಸಿರಿಗೂ ತಂಪೆರಚಿದೆ ನಿನ್ನೆದೆ ಪರಿಮಳವು ತಿಂಗಳ ತನಿ ಬೆಳಕಿನಲ್ಲಿ ಮೈದೊಳೆದಿಹ ಮನದನ್ನೇ ತಿಂಗಳ ತನಿ ಬೆಳಕಿನಲ್ಲಿ ಮೈದೊಳೆದಿಹ ಮನದನ್ನೇ ಮಂಗಳವಿ ಮನೆಯಂಗಳ ಚಂಗಲವೆಯ ಚನ್ನೆ ಮಂಗಳವಿ ಮನೆಯಂಗಳ ಚಂಗಲವೆಯ ಚನ್ನೆ ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ ಹಿತವಾಗಿದೆ ಮೆಲ್ಲರುಲಿ ಮಿತವಾಗಿದೆ ಮೌನ ಹಿತವಾಗಿದೆ ಮೆಲ್ಲರುಲಿ ಮಿತವಾಗಿದೆ ಮೌನ ಜೊತೆಗೂಡುತ್ತ ಮಾತಾಡಿವೆ ಅರೆ ನಿದ್ದೆಯೊಳೇನ ಜೊತೆಗೂಡುತ್ತ ಮಾತಾಡಿವೆ ಅರೆ ನಿದ್ದೆಯೊಳೇನ
ಲೋಕದ ಮೈನೋವಿಗೆ ಶ್ರೀಗಂಧದ ತನಿಲೇಪ, ಲೋಕದ ಮೈನೋವಿಗೆ ಶ್ರೀಗಂಧದ ತನಿಲೇಪ, ಆಕಾಶದ ಗುಡಿಯಿಂದಲಿ ಹೊರಸೂಸಿದ ಧೂಪ, ಆಕಾಶದ ಗುಡಿಯಿಂದಲಿ ಹೊರಸೂಸಿದ ಧೂಪ. ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ, ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ, ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ. ಒಳಿತೆಲ್ಲವೂ ಬೆಳಕಾಯಿತು ಬಾನ್ಗರೆಯಿತು ಜೇನು, ಒಳಿತೆಲ್ಲವೂ ಬೆಳಕಾಯಿತು ಬಾನ್ಗರೆಯಿತು ಜೇನು, ಆನಂದದ ಕಡಲಾಳದಿ ನಾವಾದೆವೆ ಮೀನು, ಆನಂದದ ಕಡಲಾಳದಿ ನಾವಾದೆವೆ ಮೀನು. ಎವೆ ಇಕ್ಕದೆ ಮಿನುಗುತ್ತಿದೆ ಚಿಕ್ಕೆಯ ಹನಿದೀಪ, ಎವೆ ಇಕ್ಕದೆ ಮಿನುಗುತ್ತಿದೆ ಚಿಕ್ಕೆಯ ಹನಿದೀಪ, ತಮ್ಮಷ್ಟಕ್ಕೆ ಧ್ಯಾನಿಸುತ್ತಿದೆ ಯಾವುದೋ ಸವಿ ನೆನಪ, ತಮ್ಮಷ್ಟಕ್ಕೆ ಧ್ಯಾನಿಸುತ್ತಿದೆ ಯಾವುದೋ ಸವಿ ನೆನಪ. ಬಾಮಲ್ಲಿಗೆ ಬಾಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ, ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ, ಇಳಿಗಿಳಿದಿದೆ ಬೆಳದಿಂಗಳು ನಮ್ಮೊಲುಮೆಯ ಕರೆಗೆ. ಆ